ವೆಲ್ಕಮ್ ಬ್ಯಾಕ್ ಗೈಸ್. ಇವತ್ತಿನ ವಿಡಿಯೋ ಒಳಗಡೆ ಆಂಕರ್ ಕಡೆಯಲ್ಲಿಂದ ಬರುವಂಥ ಒಂದು ಸೌಂಡ್ ಕೋರ್ ಸೆಲೆಕ್ಟ್ ಪ್ರೋ ಅನ್ನೋಂಥ ಒಂದು ಪೋರ್ಟೇಬಲ್ ಒಂದು ಬ್ಲೂಟೂತ್ ಸ್ಪೀಕರ್, ಒಂದು ಪವರ್ಫುಲ್ ಬೇಸ್ ಮತ್ತು ಪವರ್ಫುಲ್ ಸೌಂಡ್ ಇರುವಂಥ ಒಂದು ಔಟ್ಡೋರ್ ಬ್ಲೂಟೂತ್ ಸ್ಪೀಕರ್ದು ನಾನು ಇವತ್ತು ಅನ್ಬಾಕ್ಸಿಂಗ್ ಮಾಡ್ತಿದ್ದೀನಿ. ಬರೀ ಇದಿಷ್ಟ ಅಲ್ಲ, ಇವನ್ ನಾನು ಈ ಒಂದು ಬ್ಲೂಟೂತ್ ಸ್ಪೀಕರ್ದು ಸೌಂಡ್ ಟೆಸ್ಟ್ ಕೂಡ ನಾನು ಇಲ್ಲೇ ಮಾಡ್ತಿದ್ದೀನಿ. ಸೊ ಇನ್ ಕೇಸ್ ನೀವೇನಾದರೂ ಒಂದು ಪವರ್ಫುಲ್ ಸೌಂಡ್ ಅಥವಾ ಒಂದು ಪವರ್ಫುಲ್ ಬೇಸ್ ಇರೋವಂಥ ಒಂದು ಬ್ಲೂಟೂತ್ ಸ್ಪೀಕರ್ ನೀವು ಇಲ್ಲಿ ಪರ್ಚೇಸ್ ಮಾಡಬೇಕಂತೇಳಿ ವೇಟ್ ಮಾಡ್ತಿದ್ರಿ ಅಂತಂದರೆ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿರಿ. ಯಾಕಂತಂದರೆ ಈ ಒಂದು ಸ್ಪೀಕರ್ನ ಇಲ್ಲಿ ಕಂಪ್ಲೀಟ್ ಡೀಟೇಲ್ಡ್ ಇನ್ಫಾರ್ಮೇಷನ್ ಮತ್ತು ಅದ್ರ ಜೊತೆಗೆ ಸೌಂಡ್ ಟೆಸ್ಟ್ ಕೂಡ ನಾನು ಇಲ್ಲಿ ಮಾಡ್ತಿದ್ದೀನಿ. ಆಲ್ ರೈಟ್, ಇನ್ ಕೇಸ್ ನಿಮ್ಗೇನಾದರೂ ಈ ಒಂದು ಬ್ರ್ಯಾಂಡ್ ಆ್ಯಂಕರ್ ಬಗ್ಗೆ ಗೊತ್ತಿಲ್ಲ ಅಂತಂದರೆ ಇವರಿಲ್ಲೇ ಒಂದು ಒಳ್ಳೆ ರೆಪ್ಯೂಟೆಡ್ ಬ್ರ್ಯಾಂಡ್ ಇದೆ. ನೀವಿಲ್ಲಿ ನೋಡ್ಬೋದು ಆ್ಯಂಕರ್ ಬೈ ಸೌಂಡ್ ಕೋರ್ ಅಂತೇಳಿ ಇವ್ರದ್ದು ಇಲ್ಲಿ ಬ್ರ್ಯಾಂಡ್ ಲೋಗೋ ನಮಗೆ ಇಲ್ಲಿ ಬಾಕ್ಸ್ ಮೇಲ್ಗಡೆ ಮೆನ್ಷನ್ ಮಾಡಿದ್ದಾರೆ. ಸೆಲೆಕ್ಟ್ ಪ್ರೋ ಪೋರ್ಟೇಬಲ್ ವಾಟರ್ ಪ್ರೂಫ್ ಸ್ಪೀಕರ್ ಅಂತೇಳಿ ನಮಗೆ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಎಕ್ಸ್ಟ್ರೀಮ್ ಔಟ್ಡೋರ್ ಸೌಂಡ್ ಆ್ಯಂಡ್ ಲೈಟ್ಸ್ ಅಂತೇಳಿ ಇಲ್ಲಿ ನಮ್ಗೆ ಮೆನ್ಷನ್ ಮಾಡಿದ್ದಾರೆ. ಹೌದು, ಈ ಒಂದು ಬ್ಲೂಟೂತ್ ಸ್ಪೀಕರ್ ಒಳಗಡೆ ನಿಮ್ಗೆ RGB ಲೈಟ್ಸ್ನು ಸದ್ಯಕ್ಕೆ ನಿಮ್ಗೆ ಇಲ್ಲಿ ನೋಡೋಕೆ ಸಿಗ್ತೈತಿ. ಈ ಒಂದು ಸ್ಪೀಕರ್ ಒಳಗಡೆ ನಿಮ್ಗೆ ಇಲ್ಲಿ ಬೇಸ್ ಅಪ್ ಟೆಕ್ನಾಲಜಿ ಕೊಟ್ಟಿದ್ದಾರೆ. ಅಂತಂದರೆ ಇನ್ನೂ ನಿಮ್ಗೊಂದು ಪವರ್ಫುಲ್ ಬೇಸ್ ಬೇಕಾಗಿತ್ತಪ್ಪ ಅಂತಂದ್ರೆ ನೀವು ಇಲ್ಲಿ ಅನೇಬಲ್ ಮಾಡ್ಕೋಬೋದು. ಪವರ್ IQ ಅಂತಂದರೆ ಈ ಒಂದು ಬ್ಲೂಟೂತ್ ಸ್ಪೀಕರ್ನ ನೀವು ಇಲ್ಲಿ ಪವರ್ ಬ್ಯಾಂಕ್ ಥರನೂ ನೀವು ಇಲ್ಲಿ ಯೂಸ್ ಮಾಡ್ಕೋಬಹುದು. ಈ ಒಂದು ಬ್ಲೂಟೂತ್ ಸ್ಪೀಕರ್ ಒಳಗಡೆ ಬ್ಲೂಟೂತ್ ವರ್ಷನ್ 5 ನಿಮ್ಗೆ ಇಲ್ಲಿ ಕೊಟ್ಟಿದ್ದಾರೆ. 16 hours ಆಫ್ ಪ್ಲೇ ಟೈಮ್ ಇದ್ರೊಳಗಡೆ ನಿಮ್ಗೆ ಇಲ್ಲಿ ನೋಡೋಕೆ ಸಿಗ್ತೈತಿ. IPX7 ಸರ್ಟಿಫಿಕೇಷನ್ ಇದ್ರೊಳಗಡೆ ಐತಿ. ಮತ್ತು ಅದ್ರ ಜೊತೆಗೆ ನಿಮ್ಗೆ ಈ ಒಂದು ಸ್ಪೀಕರ್ದು ಈಕ್ವಲೈಸರ್ ಏನೈತಲ್ಲ ಅದು ನಿಮ್ಗೆ ಹೆಂಗೆ ಬೇಕು ಹಂಗೆ ನೀವು ಇಲ್ಲಿ ಟ್ಯೂನಿಂಗ್ ಮಾಡ್ಕೋಬೋದು. ಸೊ ಹಾಗಾಗಿ ಇಲ್ಲಿ ಕಸ್ಟಮೈಸೇಬಲ್ ಈಕ್ವಲೈಸರ್ ಅಂತೇಳಿ ಇಲ್ಲಿ ನಮ್ಗೆ ಮೆನ್ಷನ್ ಮಾಡಿದ್ದಾರೆ. ನೆಕ್ಸ್ಟ್ ನೀವು ಇಲ್ಲಿ ನೋಡ್ಬೋದು ಬಾಕ್ಸ್ ಹಿಂದ್ಗಡೆ ನಮಗೆ ಇಲ್ಲಿ ಕೀ ಸ್ಪೆಸಿಫಿಕೇಷನ್ಸ್ ಅಥವಾ ನಮಗೆ ಕೀ ಫೀಚರ್ಸ್ ಈ ಒಂದು ಸ್ಪೀಕರ್ದು ಮೆನ್ಷನ್ ಮಾಡಿದ್ದಾರೆ. ಈ ಒಂದು ಸ್ಪೀಕರ್ ಒಳಗಡೆ ನಿಮ್ಗೆ ಇಲ್ಲಿ ಪವರ್ಫುಲ್ ಸ್ಟೀರಿಯೋ ಸೌಂಡ್ ನಿಮ್ಗೆ ಇಲ್ಲಿ ಕೇಳಕ್ಕೆ ಸಿಗ್ತೈತಿ. ಹೌದು, ಈ ಒಂದು ಸ್ಪೀಕರ್ ಒಳಗಡೆ ನಿಮ್ಗೆ ಇಲ್ಲಿ ಎರಡು ನಿಮ್ಗೆ ಇಲ್ಲಿ ಡ್ರೈವರ್ಸ್ ಕೊಟ್ಟಿದ್ದಾರೆ. 15 ವಾಟ್ಸ್ದು ನಿಮ್ಗೆ ಇಲ್ಲಿ ಎರಡು ಡ್ರೈವರ್ಸ್ ಕೊಟ್ಟಿದ್ದಾರೆ. ಡ್ಯುವಲ್ ಪ್ಯಾಸಿವ್ ರೇಡಿಯೇಟರ್ಸ್ ಐತಿ. ಎಕ್ಸ್ಟೆಂಡೆಡ್ ಟ್ರೆಬಲ್ ಅಪ್ ಟು 40 kHz ಅಂತೇಳಿ ಮೆನ್ಷನ್ ಮಾಡಿದ್ದಾರೆ. ಬೇಸ್ ಅಪ್ ಟೆಕ್ನಾಲಜಿ ಐತಿ. ನಿಮ್ಗೆ ಇದ್ರೊಳಗಡೆ ಡ್ಯುವಲ್ RGB ಲೈಟ್ಸ್ ನಿಮ್ಗೆ ಇಲ್ಲಿ ನೋಡೋಕೆ ಸಿಗ್ತೈತಿ. ಈ ಒಂದು ಸ್ಪೀಕರ್ ಒಳಗಡೆ ನಿಮ್ಗೆ TWS ಫೀಚರ್ನ ತೆಗೆದು ಹಾಕಿದ್ದಾರೆ. ಬಟ್ ಬದಲಿಗೆ ಪಾರ್ಟಿ ಕಾಸ್ಟ್ ಅಂತೇಳಿ ನಿಮ್ಗೆ ಇಲ್ಲೊಂದು ಫೀಚರ್ನ ಕೊಟ್ಟಿದ್ದಾರೆ. ಇದರೊಳಗಡೆ ನೀವು 100 ಇಂಥ ಸ್ಪೀಕರ್ಸ್ಗಳನ್ನ ಅಟ್ ದಿ ಸೇಮ್ ಟೈಮ್ ನೀವು ಇಲ್ಲಿ ಕರೆಕ್ಟ್ ಮಾಡ್ಕೋಬಹುದು ಅಂತೇಳಿ ಇಲ್ಲಿ ಹೇಳಿದ್ದಾರೆ. ಕಸ್ಟಮೈಸೇಬಲ್ EQ, 16 hours ಆಫ್ ಪ್ಲೇ ಟೈಮ್, ಫುಲ್ಲಿ ವಾಟರ್ ಪ್ರೂಫ್ ಐತಿದೆ. ಮತ್ತು ಅದ್ರ ಜೊತೆಗೆ ಇನ್ ಕೇಸ್ ನೀವು ಇದನ್ನು ನೀರು ಒಳಗಡೆ ಹಾಕಿದ್ರಿ ಅಂತಂದ್ರೆ ಈ ಒಂದು ಸ್ಪೀಕರ್ ತೇಲ್ತೈತಿ ಅಂತ ಹೇಳಿ ಇದನ್ನು ನಮಗಿಲ್ಲೇ ಮೆನ್ಷನ್ ಮಾಡಿದ್ದಾರೆ. ಪವರ್ IQ ಟೆಕ್ನಾಲಜಿ ಆಲ್ರೆಡಿ ಹೇಳಿದೆ. ಈ ಒಂದು ಸ್ಪೀಕರ್ನ ನೀವಿಲ್ಲಿ ಪವರ್ ಬ್ಯಾಂಕ್ ಥರನೂ ನೀವಿಲ್ಲಿ ಯೂಸ್ ಮಾಡ್ಕೋಬಹುದು. ಆಮೇಲೆ ನೆಕ್ಸ್ಟ್ ಥಿಂಗ್ ಏನಪ್ಪ ಅಂತಂದರೆ ಈ ಒಂದು ಸ್ಪೀಕರ್ನ ನಿಮಗಿಲ್ಲಿ ಚಾರ್ಜ್ ಮಾಡೋಕ್ಕಂತೇಳಿ USB-C ಪೋರ್ಟ್ನು ಸದ್ಯಕ್ಕೆ ನಿಮಗಿಲ್ಲೇ ಪ್ರೊವೈಡ್ ಮಾಡಿದ್ದಾರೆ. ನೆಕ್ಸ್ಟ್ ನಾವೀಗ ಈ ಒಂದು ಬಾಕ್ಸನ್ನು ಓಪನ್ ಮಾಡಿ ನೋಡೋಣಂತೆ ಬಾಕ್ಸ್ ಒಳಗಡೆ ನಮ್ಗೆ ಏನೇನೆಲ್ಲ ಥಿಂಗ್ಸ್ ಪ್ರೊವೈಡ್ ಮಾಡಿದ್ದಾರೆ ಅಂತೇಳಿ. ಬಾಕ್ಸ್ ಒಳಗಡೆ ನೀವು ಇಲ್ಲಿ ನೋಡ್ಬೋದು ನಮಗೆ ಇಲ್ಲಿ ಒಂದು ಸೌಂಡ್ ಕೋರ್ ಸೆಲೆಕ್ಟ್ ಪ್ರೋ ಒಂದು ಬ್ಲೂಟೂತ್ ಸ್ಪೀಕರ್ ನಮಗೆ ಇಲ್ಲಿ ಪ್ರೊವೈಡ್ ಮಾಡಿದ್ದಾರೆ. Type A to Type C ಒಂದು ಒಳ್ಳೆ ಕ್ವಾಲಿಟಿ ಚಾರ್ಜಿಂಗ್ ಕೇಬಲ್ ನಮಗೆ ಇಲ್ಲಿ ಪ್ರೊವೈಡ್ ಮಾಡಿದ್ದಾರೆ. ಮತ್ತು ಇದ್ರ ಜೊತೆಗೆ ನಿಮಗೆ ಇಲ್ಲಿ ಕ್ವಿಕ್ ಸ್ಟಾರ್ಟ್ ಗೈಡ್ನು ಸದ್ಯಕ್ಕೆ ನಿಮಗೆ ಇಲ್ಲಿ ಪ್ರೊವೈಡ್ ಮಾಡಿದ್ದಾರೆ. ಈ ಒಂದು ಸ್ಪೀಕರ್ದು ಫಿನಿಶಿಂಗ್ ಮತ್ತು ಬಿಲ್ಡ್ ಕ್ವಾಲಿಟಿ ಏನೈತಲ್ಲ ಅದು ಎಕ್ಸಲೆಂಟ್ ಐತೆ ಅಂತ ನಾವಿಲ್ಲಿ ಹೇಳ್ಬೋದು. ಫ್ರಂಟ್ ಸೈಡ್ ಒಳಗಡೆ ನೀವಿಲ್ಲಿ ನೋಡ್ಬೋದು ನಮಗೆ ಇಲ್ಲೊಂದು ಮೆಟಲ್ ಗ್ರಿಲ್ಲನ್ನು ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ನೀವಿಲ್ಲಿ ನೋಡ್ಬೋದು ಸೌಂಡ್ ಕೋರ್ ಅನ್ನೋವಂಥ ಒಂದು ಇವ್ರದ್ದೊಂದು ಇಲ್ಲಿ ಬ್ರ್ಯಾಂಡ್ ಲೋಗೋನು ಸದ್ಯಕ್ಕೆ ನಮಗಿಲ್ಲಿ ನೋಡೋಕೆ ಸಿಗ್ತೈತಿ. ಗ್ರಿಲ್ ಹಿಂದ್ಗಡೆ ನೀವಿಲ್ಲಿ ನೋಡ್ಬೋದು ಎರಡು ನಮ್ಗೆ 15 ವಾಟ್ಸ್ದು ನಮಗಿಲ್ಲಿ ಡ್ರೈವರ್ಸ್ ನಮಗಿಲ್ಲಿ ಪ್ರೊವೈಡ್ ಮಾಡಿದ್ದಾರೆ. ಸೊ ಟೋಟಲ್ ಆಗಿ ಈ ಒಂದು ಸ್ಪೀಕರ್ ಕಡೆಯಲ್ಲಿ ಅಂತ ನಿಮಗಿಲ್ಲಿ 30 ವಾಟ್ಸ್ದು ನಿಮಗಿಲ್ಲಿ RMS ಔಟ್ಪುಟ್ ನಿಮಗಿಲ್ಲಿ ಕೇಳಕ್ಕೆ ಸಿಗ್ತೈತಿ. ಆಬ್ವಿಯಸ್ಲಿ ನಾನು ನಿಮ್ಗೆ ಆಲ್ರೆಡಿ ಹೇಳಿದೆ ಈ ಸ್ಪೀಕರ್ ಒಳಗಡೆ ನಿಮಗಿಲ್ಲಿ ಎರಡು ನಿಮಗಿಲ್ಲಿ RGB ಲೈಟ್ಸ್ನು ಸದ್ಯಕ್ಕೆ ನಿಮಗಿಲ್ಲಿ ಪ್ರೊವೈಡ್ ಮಾಡಿದ್ದಾರೆ. ಈ ಒಂದು ಸ್ಪೀಕರ್ದ ಎರಡು ಸೈಡ್ ಒಳಗಡೆ ನೀವಿಲ್ಲಿ ನೋಡ್ಬೋದು ಪ್ಯಾಸಿವ್ ಬೇಸ್ ರೇಡಿಯೇಟರ್ಸ್ ನಮಗಿಲ್ಲಿ ಪ್ರೊವೈಡ್ ಮಾಡಿದ್ದಾರೆ. ಇದರಿಂದ ನಿಮ್ಗೆ ಈ ಒಂದು ಸ್ಪೀಕರ್ ಒಳಗಡೆ ಒಂದು ಒಳ್ಳೆಯ ಒಂದು ಬೇಸ್, ಒಂದು ಪವರ್ಫುಲ್ ಬೇಸ್ ನಿಮಗಿಲ್ಲಿ ಕೇಳಕ್ಕೆ ಸಿಗ್ತೈತಿ. ಇನ್ನು ನಾವು ಬಟನ್ಸ್ಗಳ ಬಗ್ಗೆ ಮಾತಾಡಬೇಕಂತಂದ್ರೆ ನೀವಿಲ್ಲಿ ನೋಡ್ಬೋದು ಬೇಸ್ ಅಪ್ ಅನ್ನೋವಂಥ ಒಂದು ಫೀಚರ್ ನಮಗಿಲ್ಲಿ ಕೊಟ್ಟಿದ್ದಾರೆ. ಇನ್ ಕೇಸ್ ನೀವೇನಾದರೂ ಒಂದು ಇಲ್ಲಿ ಹಾಡನ್ನು ಕೇಳ್ತಿರ್ತೀರಿ, ಅದರೊಳಗಡೆ ಇನ್ನೂ ನಿಮ್ಗೆ ಪವರ್ಫುಲ್ ಬೇಸ್ ಬೇಕಾಗಿತ್ತು ಅಂತಂದರೆ ಈ ಒಂದು ಬೇಸ್ ಅಪ್ ಬಟನ್ ನೀವು ಇಲ್ಲಿ ಪ್ರೆಸ್ ಮಾಡಿದ್ರೆ ಅಂದರೆ ಸಾಕು, ನೀವು ಕೇಳ್ತಿರೋವಂಥ ಒಂದು ಸಾಂಗ್ ಒಳಗಡೆ ನಿಮ್ಗೆ ಪವರ್ಫುಲ್ ಬೇಸ್ ನಿಮಗಿಲ್ಲಿ ಕೇಳಕ್ಕೆ ಸಿಗ್ತೈತಿ. ಸೊ ಈ ಒಂದು ಫೀಚರ್ನ ನೀವಿಲ್ಲಿ ಅನೇಬಲ್ ಅಥವಾ ಡಿಸೇಬಲ್ನು ಸದ್ಯಕ್ಕೆ ನೀವಿಲ್ಲಿ ಮಾಡಬಹುದು. ನೆಕ್ಸ್ಟ್ ನೀವಿಲ್ಲಿ ನೋಡ್ಬೋದು ಬ್ಲೂಟೂತ್ ಬಟನ್ ಕೊಟ್ಟಿದ್ದಾರೆ. ವಾಲ್ಯೂಮ್ ಜಾಸ್ತಿ ಅಥವಾ ವಾಲ್ಯೂಮ್ ಕಡಿಮೆ ಮಾಡೋಕ್ಕೆ ನಮಗಿಲ್ಲಿ ಬಟನ್ಸ್ ಕೊಟ್ಟಿದ್ದಾರೆ. ಮತ್ತು ಅದ್ರ ಜೊತೆಗೆ ನೀವು ಇಲ್ಲಿ ನೋಡ್ಬೋದು ಸೆಂಟರ್ ಒಳಗಡೆ ನಮಗೆ ಒಂದು ಮಲ್ಟಿ ಫಂಕ್ಷನ್ ಬಟನ್ನು ಸದ್ಯಕ್ಕೆ ನಮಗೆ ಇಲ್ಲಿ ಕೊಟ್ಟಿದ್ದಾರೆ. ಸೊ ಇದರಿಂದ ನೀವು ಕಾಲ್ ರಿಸೀವ್ ಅಥವಾ ಕಾಲ್ ಎಂಡ್ ಮಾಡ್ಬೋದು. ಪ್ರೀವಿಯಸ್ ಟ್ರ್ಯಾಕ್ ಅಥವಾ ನೆಕ್ಸ್ಟ್ ಟ್ರ್ಯಾಕ್ ಅಥವಾ ಪ್ಲೇ ಪಾಸ್ನು ಸದ್ಯಕ್ಕೆ ನೀವು ಇಲ್ಲಿ ಮಾಡಬಹುದು. ನೆಕ್ಸ್ಟ್ ನಮಗೆ ಇಲ್ಲಿ ಪವರ್ ಆನ್ ಆಫ್ ಬಟನ್ ನಮಗೆ ಇಲ್ಲಿ ನೋಡೋಕೆ ಸಿಗ್ತೈತಿ. ಮತ್ತು ಅದ್ರ ಜೊತೆಗೆ ಈ ಒಂದು ಸ್ಪೀಕರ್ ಒಳಗಡೆ ಕೊಟ್ಟಿರುವಂಥ ಒಂದು RGB ಲೈಟ್ಸ್ನ ನೀವು ಇಲ್ಲಿ ಆನ್ ಅಥವಾ ಆಫ್ ಮಾಡೋಕೆ ಒಂದು ನಿಮಗೆ ಇಲ್ಲಿ ಡೆಡಿಕೇಟೆಡ್ ಬಟನ್ನು ಸದ್ಯಕ್ಕೆ ನಿಮಗೆ ಇಲ್ಲಿ ನೋಡೋಕೆ ಸಿಗ್ತೈತಿ.
ಈ ಒಂದು ಬ್ಲೂಟೂತ್ ಸ್ಪೀಕರ್ ನೀವು ಇಲ್ಲಿ ಈಸಿಯಾಗಿ ಕ್ಯಾರಿ ಮಾಡೋಕ್ಕಂತೇಳಿ ಇಲ್ಲಿ ಮೇಲ್ಗಡೆ ನಿಮಗೆ ಇಲ್ಲೊಂದು ಕ್ಯಾರಿ ಹ್ಯಾಂಡಲ್ನು ಸದ್ಯಕ್ಕೆ ನಿಮಗೆ ಇಲ್ಲಿ ಪ್ರೊವೈಡ್ ಮಾಡಿದ್ದಾರೆ. ಇನ್ನು ಈ ಸ್ಪೀಕರ್ದು ಹಿಂದ್ಗಡೆ ನೀವು ಇಲ್ಲಿ ನೋಡ್ಬೋದು, ನಮಗೆ ಇಲ್ಲಿ USB A ಪೋರ್ಟನ್ನು ಕೊಟ್ಟಿದ್ದಾರೆ. ಇದರಿಂದ ನೀವು ನಿಮ್ಮ ಸ್ಮಾರ್ಟ್ಫೋನ್ಸ್ಗಳನ್ನ ನೀವು ಇಲ್ಲಿ ಆರಾಮಾಗಿ ಚಾರ್ಜ್ ಮಾಡ್ಕೋಬೋದು. ಮತ್ತು ಅದ್ರ ಜೊತೆಗೆ USB Type C ಪೋರ್ಟ್ನು ಸದ್ಯಕ್ಕೆ ನಿಮಗೆ ಇಲ್ಲಿ ಕೊಟ್ಟಿದ್ದಾರೆ. ಸೊ C ಪೋರ್ಟ್ಲಿಂದ ನೀವು ಈ ಸ್ಪೀಕರ್ನ ನೀವು ಇಲ್ಲಿ ಚಾರ್ಜ್ ಮಾಡ್ಬೋದು. ಈ ಒಂದು ಬ್ಲೂಟೂತ್ ಸ್ಪೀಕರ್ದ ಬ್ಯಾಟ್ರಿ ಏನೈತಲ್ಲ ಅದು ಕಂಪ್ಲೀಟ್ಲಿ ಲೋ ಆಯ್ತು ಅಂತಂದ್ರೆ ಈ ಒಂದು ಪವರ್ ಬಟನ್ ಒಳಗಡೆ ಲೈಟ್ ಏನು ನೀವು ಇಲ್ಲಿ ನೋಡ್ತಿರಲ್ಲ, ಇಲ್ಲಿ ನಿಮ್ಗೆ ರೆಡ್ ಕಲರ್ ಫ್ಲಾಶಿಂಗ್ ಲೈಟ್ ನಿಮ್ಗೆ ಇಲ್ಲೇ ನೋಡಕ್ಕೆ ಸಿಗ್ತೈತಿ. ಸೊ ಚಾರ್ಜಿಂಗ್ ಹಾಕಿದಾಗ ಇಲ್ಲಿ ನಿಮ್ಗೆ ಸಾಲಿಡ್ ರೆಡ್ ಕಲರ್ ಲೈಟ್ ನೋಡಕ್ಕೆ ಸಿಗ್ತೈತಿ. ಮತ್ತು ಈ ಒಂದು ಬ್ಲೂಟೂತ್ ಸ್ಪೀಕರ್ದ ಬ್ಯಾಟ್ರಿ ಕಂಪ್ಲೀಟ್ಲಿ ಫುಲ್ ಆಯ್ತು ಅಂತಂದ್ರೆ ನಿಮ್ಗೆ ಇಲ್ಲಿ ಸಾಲಿಡ್ ವೈಟ್ ಕಲರ್ ಲೈಟ್ ನಿಮ್ಗೆ ನೋಡಕ್ಕೆ ಸಿಗ್ತೈತಿ. ಸೊ ಫಿಸಿಕಲ್ ಆಗಿ ಈ ಒಂದು ಬ್ಲೂಟೂತ್ ಸ್ಪೀಕರ್ ಒಳಗಡೆ ಇನ್ನೂ ಎಷ್ಟು ಬ್ಯಾಟ್ರಿ ಉಳಿದೈತಿ ಅಂತೇಳಿ ನಿಮ್ಗೆ ಇಲ್ಲೊಂದು ಫಿಸಿಕಲ್ LED ಇಂಡಿಕೇಟರ್ಸ್ ನಿಮ್ಗೆ ಇಲ್ಲಿ ಕೊಟ್ಟಿಲ್ಲ. ಬಟ್ ಬದಲಿಗೆ ಈ ಒಂದು ಬ್ಲೂಟೂತ್ ಸ್ಪೀಕರ್ನ ನೀವು ಯಾವ ಒಂದು ಸ್ಮಾರ್ಟ್ಫೋನಿಗೆ ಕನೆಕ್ಟ್ ಮಾಡಿರ್ತಿರಲ್ಲ, ಆ ಒಂದು ಸ್ಮಾರ್ಟ್ಫೋನ್ ಒಳಗಡೆ ಇನ್ನೂ ಎಷ್ಟು ಚಾರ್ಜ್ ಉಳಿದೈತಿ ಅಂತೇಳಿ ನಿಮ್ಗಲ್ಲೇ ತೋರಿಸ್ತಿರ್ತೈತಿ. ನೆಕ್ಸ್ಟ್ ಥಿಂಗ್, ಈ ಒಂದು ಸೌಂಡ್ ಕೋರ್ ಅಪ್ಲಿಕೇಶನ್ ಬಗ್ಗೆ ಮಾತಾಡಬೇಕಂತಂದ್ರೆ ಇನ್ ಕೇಸ್ ನಿಮ್ಮ ಈ ಒಂದು ಬ್ಲೂಟೂತ್ ಸ್ಪೀಕರಿಗೆ ಏನಾದರೂ ಒಂದು ಹೊಸ ಸಾಫ್ಟ್ವೇರ್ ಅಪ್ಡೇಟ್ ಬಂದಿತ್ತು, ಅಥವಾ ನಿಮ್ಮ ಒಂದು ಸ್ಪೀಕರ್ನ ಹೊಸ ಸಾಫ್ಟ್ವೇರ್ ಅಪ್ಡೇಷನ್ ಏನಾದ್ರು ಇತ್ತು ಅಂತಂದ್ರೆ ನಿಮ್ಗೆ ಈ ಒಂದು ಅಪ್ಲಿಕೇಶನ್ ಒಳಗಡೆ ನಿಮ್ಗೆ ನೋಟಿಫೈ ಮಾಡ್ತೈತಿ. ಇವನ್ ಈ ಒಂದು ಅಪ್ಲಿಕೇಶನ್ ಒಳಗಡೆ ನೀವು RGB ಲೈಟ್ಸನ್ನು ಕಂಟ್ರೋಲ್ ಮಾಡ್ಬೋದು. ಈಕ್ವಲೈಸರ್ನ ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ನೀವು ಇಲ್ಲಿ ಟ್ಯೂನಿಂಗ್ ಮಾಡ್ಕೋಬೋದು. ಬರೀ ಇದಿಷ್ಟ ಅಲ್ಲ, ಇವನ್ ನಿಮ್ಮ ಈ ಒಂದು ಬ್ಲೂಟೂತ್ ಸ್ಪೀಕರ್ ಏನೈತಲ್ಲ ನಿಮ್ಗೆ ಒಂದು ಆಟೋಮೆಟಿಕ್ ಆಗಿ ಟರ್ನ್ ಆಫ್ ಆಗುವಂಥ ಒಂದು ಟೈಮ್ನು ಸಹಿತ ನೀವು ಇಲ್ಲಿ ಸೆಟ್ ಮಾಡ್ಕೋಬಹುದು. ಸೊ ಓವರ್ ಆಗಿ ಈ ಒಂದು ಅಪ್ಲಿಕೇಶನ್ ಏನೈತಲ್ಲ ಇದು ಬಹಳ ಯೂಸ್ಫುಲ್ ಐತೆ ಅಂತ ನಾವಿಲ್ಲಿ ಹೇಳಬಹುದು. ಆಲ್ ರೈಟ್, ನೆಕ್ಸ್ಟ್ ಥಿಂಗ್, ಈ ಒಂದು ಬ್ಲೂಟೂತ್ ಸ್ಪೀಕರ್ ಒಳಗಡೆ ನಮ್ಗೆ ಯಾವ ರೀತಿ ಒಂದು ಪವರ್ಫುಲ್ ಬೇಸ್ ಕೇಳಕ್ಕೆ ಸಿಗ್ತೈತಿ ಮತ್ತು ಅದ್ರ ಜೊತೆಗೆ ಯಾವ ರೀತಿ ಒಂದು ಸೌಂಡ್ ಕ್ವಾಲಿಟಿ ಐತಿ ಅದನ್ನು ನಾವೀಗ ಟೆಸ್ಟ್ ಮಾಡೋಣಂತೆ. ಮತ್ತು ಅದ್ರ ಜೊತೆಗೆ ಇಲ್ಲೊಂದು ಏನು ನಮಗೆ ಇಲ್ಲಿ ಬೇಸ್ ಅಪ್ ಒಂದು ಟೆಕ್ನಾಲಜಿ ಏನು ಕೊಟ್ಟಿದ್ದಾರೆ, ಇದನ್ನು ಆನ್ ಮಾಡಿದಾಗ ನಮ್ಗೆ ಯಾವ ರೀತಿ ಒಂದು ಸೌಂಡ್ ಕ್ವಾಲಿಟಿ ಬರ್ತದೆ, ಅಂದರೆ ಬೇಸ್ ಕ್ವಾಲಿಟಿ ಯಾವ ಟೈಪ್ ಇರ್ತೈತಿ, ಇದನ್ನು ಆಫ್ ಮಾಡಿದಾಗ ಆ ಬೇಸ್ ಕ್ವಾಲಿಟಿ ಯಾವ ಟೈಪ್ ಇರ್ತೈತಿ ಅದನ್ನೂ ಸದ್ಯಕ್ಕೆ ನಾವೀಗ ಟೆಸ್ಟ್ ಮಾಡೋಣಂತೆ. ಇನ್ನು ನಾವು ಸೌಂಡ್ ಕ್ವಾಲಿಟಿ ಬಗ್ಗೆ ಮಾತಾಡಬೇಕಂತಂದ್ರೆ ಆಬ್ವಿಯಸ್ಲಿ ನೀವು ಕೇಳಿಸ್ಕೊಂಡ್ರಿ ಅಂತ ಅನ್ಕೊತೀನಿ. ಈ ಒಂದು ಸ್ಪೀಕರ್ ಒಳಗಡೆ ನಿಮಗೆ ಯಾವ ಟೈಪ್ ಒಂದು ಪವರ್ಫುಲ್ ಬೇಸ್ ನಿಮ್ಗೆ ಇಲ್ಲೇ ಕೇಳಕ್ಕೆ ಸಿಗ್ತೈತಿ ಅಂತೇಳಿ. ಇನ್ ಕೇಸ್ ನೀವೇನಾದರೂ ಬೇಸ್ ಲವರ್ ಇದ್ದೀರಿ ಅಂತಂದ್ರೆ ಡೆಫಿನೆಟ್ಲಿ ಈ ಒಂದು ಬ್ಲೂಟೂತ್ ಸ್ಪೀಕರ್ ನಿಮ್ಗೆ ಡಿಸಪಾಯಿಂಟ್ ಮಾಡೋದನ್ನೇ ಇಲ್ಲ. ಈ ಒಂದು ಸ್ಪೀಕರ್ ಒಳಗಡೆ ನಿಮ್ಗೆ 2 ಡ್ರೈವರ್ಸ್ ಕೊಟ್ಟಿರೋದ್ರಿಂದ ಇದ್ರೊಳಗಡೆ ನಿಮ್ಗೆ ಒಂದು ಸ್ಟೀರಿಯೋ ಸಪ್ರೇಷನ್ ಏನೈತಲ್ಲ ಅದ ಒಂದು ಒಳ್ಳೆ ಸ್ಟೀರಿಯೋ ಸಪ್ರೇಷನ್ ನಿಮ್ಗೆ ಇಲ್ಲೇ ಕೇಳಕ್ಕೆ ಸಿಗ್ತೈತಿ. ಬೈ ಡಿಫಾಲ್ಟ್ ಆಗಿ ಈ ಒಂದು ಸ್ಪೀಕರ್ ಏನೈತಲ್ಲ, ಈ ಒಂದು ಸ್ಪೀಕರ್ ಒಳಗಡೆ ನಿಮ್ಗೆ ಬೇಸಿ ಸೌಂಡ್ ಸಿಗ್ನೇಚರ್ ನಿಮ್ಗೆ ಇಲ್ಲೇ ಕೇಳಕ್ಕೆ ಸಿಗ್ತೈತಿ. ಇನ್ ಕೇಸ್ ನಿಮ್ಗೆ ಏನಾದರೂ ಈ ಟೈಪ್ ಬೇಸಿಕ್ ಸೌಂಡ್ ಸಿಗ್ನೇಚರ್ ಬೇಡ, ನಮಗೊಂದು ಬ್ಯಾಲೆನ್ಸ್ಡ್ ಸೌಂಡ್ ಬೇಕಾಗಿತ್ತಪ್ಪ ಅಂತಂದರೆ ನೀವು ಇವ್ರದೇ ಆದಂಥ ಒಂದು ಸೌಂಡ್ ಕೋರ್ ಅಪ್ಲಿಕೇಶನ್ ಬಗ್ಗೆ ನಾನು ನಿಮ್ಗೆ ಏನು ಹೇಳಿದೆ ಅಲ್ಲ, ಈ ಒಂದು ಅಪ್ಲಿಕೇಶನ್ ಒಳಗಡೆ ಹೋಗಿ ನೀವು ಒಂದು ಈಕ್ವಲೈಸರ್, ಇವ್ರದ್ದೊಂದು ಏನು ಈಕ್ವಲೈಸರ್ ಐತಲ್ಲ ಅದನ್ನು ನೀವು ಒಂದು ಬ್ಯಾಲೆನ್ಸ್ಡ್ ಸೌಂಡಿಗೆ ಟ್ಯೂನಿಂಗ್ ಮಾಡ್ಕೊಂಡ್ರಿ ಅಂತಂದರೆ ಈ ಒಂದು ಸ್ಪೀಕರ್ ಒಳಗಡೆ ನಿಮ್ಗೆ ಒಂದು ಬ್ಯಾಲೆನ್ಸ್ಡ್ ಸೌಂಡ್ ಕೂಡ ನಿಮ್ಗೆ ಇಲ್ಲೇ ಕೇಳಕ್ಕೆ ಸಿಗ್ತೈತಿ. ಸೊ ಓವರಾಲ್ ಆಗಿ ಹೇಳಬೇಕಂತಂದ್ರೆ ಈ ಒಂದು ಬ್ಲೂಟೂತ್ ಸ್ಪೀಕರ್ದ ಪರ್ಫಾರ್ಮೆನ್ಸ್ ಏನೈತಲ್ಲ ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ನಿಮ್ಗೆ ಇಲ್ಲೇ ಸಿಗ್ತೈತೆ ಅಂತ ನಾವಿಲ್ಲಿ ಹೇಳಬಹುದು. ಇನ್ನು ನಾವು ಈ ಒಂದು ಬ್ಲೂಟೂತ್ ಸ್ಪೀಕರ್ದು ಪ್ರೈಸಿಂಗ್ ಬಗ್ಗೆ ಮಾತಾಡಬೇಕಂತಂದ್ರೆ ನಾನು ಈ ಒಂದು ಬ್ಲೂಟೂತ್ ಸ್ಪೀಕರ್ನ 6500 ರೂಪೀಸ್ಗೆ ನಾನು ಇದನ್ನು ಪರ್ಚೇಸ್ ಮಾಡಿದ್ದೆ. ಬಟ್ ನೆಕ್ಸ್ಟ್ ಡೇನ ಇದ್ರದ್ದು ಪ್ರೈಸ್ ಏನೈತಲ್ಲ ಅದು 4999 ರೂಪೀಸ್ ಆಗಿತ್ತು. ಸೊ ಇದ್ರದ್ದು ಪ್ರೈಸ್ ಏನೈತಲ್ಲ ಅದು ಭಾಳ ಫ್ಲಕ್ಚುಯೇಟ್ ಆಗೋಂತಾನೆ ಇರ್ತೈತಿ. ಬಟ್ ಈ ಒಂದು ಪ್ರೈಸ್ ರೇಂಜ್ ಒಳಗಡೆ ಈ ಒಂದು ಬ್ಲೂಟೂತ್ ಸ್ಪೀಕರ್ ಕಡೆಲಿಂತ ನಿಮ್ಗೆ ಏನೋ ಒಂದು ಸೌಂಡ್ ಕ್ವಾಲಿಟಿ ಬರ್ತೈತಲ್ಲ ಅದು ಜಸ್ಟ್ ಅಮೇಝಿಂಗ್ ಐತಂತ ನಾವಿಲ್ಲಿ ಹೇಳಬಹುದು. ಸೊ ಇನ್ ಕೇಸ್ ನಿಮ್ಗೇನಾದರೂ ಒಂದು ಔಟ್ಡೋರ್ ಸ್ಪೀಕರ್, ಒಂದು ವಾಟರ್ ಪ್ರೂಫ್ ಇರುವಂಥ ಒಂದು ತಂಪಿ ಬೇಸ್ ಇರುವಂಥ ಒಂದು ಪವರ್ಫುಲ್ ಬೇಸ್ ಇರುವಂಥ ಒಂದು ಔಟ್ಡೋರ್ ಸ್ಪೀಕರ್ ನೀವೇನಾದರೂ ಇಲ್ಲಿ ಹುಡುಕ್ತಿದ್ದೀರಿ ಅಂತಂದರೆ ಡೆಫಿನೆಟ್ಲಿ ನೀವು ಸೌಂಡ್ ಕೋರ್ ಕಡೆಲಿಂತ ಬರುವಂಥ ಈ ಒಂದು ಸೆಲೆಕ್ಟ್ ಪ್ರೋ ಮಾಡೆಲ್ನ ನೀವು ಇಲ್ಲಿ ಕನ್ಸಿಡರ್ ಮಾಡಬಹುದು. ಸೊ ಫೈನಲಿ ಇವತ್ತಿನ ವಿಡಿಯೋ ಹೆಂಗೆ ಅನ್ನಿಸ್ತು, ಈ ಒಂದು ಬ್ಲೂಟೂತ್ ಸ್ಪೀಕರ್ ನಿಮ್ಗೆ ಹೆಂಗೆ ಅನ್ನಿಸ್ತು ಮತ್ತು ನೀವು ಯಾವ ಒಂದು ಬ್ಲೂಟೂತ್ ಸ್ಪೀಕರ್ನ ಯೂಸ್ ಮಾಡ್ತಿದ್ದೀರಿ ಅಂಥೇಳಿ ನಮ್ಗೆ ಕೆಳಗಡೆ ಕಮೆಂಟ್ ಸೆಕ್ಷನ್ ಒಳಗಡೆ ಮರಿಲಾರ್ದಂಗೆ ತಿಳಿಸ್ರಿ. ಇವತ್ತಿನ ವಿಡಿಯೋ ಲೈಕ್ ಆಗಿತ್ತು ಅಂತಂದ್ರೆ ಇಷ್ಟ ಆಗಿತ್ತು ಅಂತಂದರೆ ಈ ವಿಡಿಯೋಗೊಂದು ಲೈಕ್ ಕೊಡ್ರಿ.
ಕಮೆಂಟ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗಳ ಜೊತೆ ಈ ವಿಡಿಯೋನ ಶೇರ್ ಮಾಡಿರಿ. ನಮ್ಮ ಚಾನಲ್ಗೆ ಇನ್ನೂ ತನಕ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ಬೆಲ್ ಐಕಾನ್ ಮೇಲೂ ಸದ್ಯ ಕ್ಲಿಕ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ಆದಷ್ಟು ಬೇಗ ನಾನು ನಿಮ್ಗೊಂದು ಮುಂದಿನ ಒಂದು ಹೊಸ ವಿಡಿಯೋ ಒಳಗಡೆ ನಾನು ನಿಮ್ಗೆ ಸಿಗ್ತೇನಂತೆ.